ಎಲ್ಲಿದೆ? ನಮಸ್ಕಾರ. 12:30. ಹಾಂ, ದೊಡ್ಡದು ಮಂಡ್ಲ ಧಾಬು. ಹಾಂ, ಮಂಡ್ಲ ಧಾಬೆನೆ. ದೊಡ್ಡ ಸೈಜ್ ಇದೆ. ಈ ಕಡೆಗೆ ಬಂದ್ಬಿಡ್ತೇನ. ನಿಮಿಷ ಯಾರು ಮಾತಾಡ್ಬಿಡಿ ದಯವಿಟ್ಟು. ಅದಾಗದೇ ಹೋಗುತ್ತೀಗ. ಅಲ್ಲಲ್ಲಮ್ಮ ಈ ಕಡೆ. ಅಲ್ಲಲ್ಲ ಈ ಕಡೆ. ಯಾರು ಅಲ್ಲಾಡ್ಬೇಡಿ ಸರ್, ಹಿಂದೆ ಹೋಗ್ಬಿಡಿ ಎಲ್ಲರೂ ದಯವಿಟ್ಟು. ಸೊ ಸಾಮಾನ್ಯ ರಾತ್ರಿ ವೇಳೆ ಇವಾಗ ತುಂಬ ಚಳಿ ಇರೋದ್ರಿಂದ ಕಾಂಪೌಂಡ್ ಒಳಗಡೆ ಹಾವುಗಳು ಕಾಣೋದು ಬಹಳ ಕಾಮನ್. ಸೊ ಈ ಒಂದು ದೊಡ್ಡ ಗಾತ್ರದ ಮಂಡ್ಲದ ಹಾವು ಅಲ್ಲಿ ಟೈರ್ ಹತ್ರ ಕೂತಿರುತ್ತೆ. ನೀವೇನು ಮಾಡ್ತೀರಾ, ಬೆಳಗ್ಗೆ ಎದ್ದು ಬಂದ ತಕ್ಷಣ ಎಲ್ಲರೂ ಹೊರಡಬೇಕು ರೆಡಿಯಾಗಿ ಅಂತಿದ್ದಂಗೆ ಕೆಳಗಡೆ ನೋಡೋದಿಲ್ಲ, ಸೀದಾ ಹೀಗೆ ನಡ್ಕೊಂಬರ್ತೀರ. ಟೈರ್ ಹತ್ರ ಕೂತಿತ್ತು, ಮೂಮೆಂಟನ್ನು ನೋಡಿ, ಹಾವುಗಳಿಗೆ ಕಿವಿ ಕೇಳಿಸ್ದೇ ಇರೋದ್ರಿಂದ ಏನೇ ಮೂಮೆಂಟ್ ಆದರೂ ಕೂಡ ಪಟಕ್ ಅಂತ ಸ್ಟ್ರೈಕ್ ಮಾಡುತ್ತೆ. ಅದರಲ್ಲೂ ಮಂಡ್ಲದ ಹಾವು ಅಂತೂ ಮುಲಾಜಿಲ್ದಂಗೆ ಎಗರಿ ಕಚ್ಚುತ್ತೆ, ಉಸಿರು ಬಿಟ್ಟರೆ ಏನಾಗಲ್ಲ ಕಚ್ಚುತ್ತೆ. ಸೊ ಆ ಟೈಮಲ್ಲಿ ನಿಮಗೆ ಗಾಬರಿಗೆ ಏನಾಯಿತು ಏನೋ ಗೊತ್ತಾಗಲ್ಲ, ಹಾವಿದೆ ಅಂತಲೂ ನೋಡಿರೋದಿಲ್ಲ. ಸೊ ದಯವಿಟ್ಟು ಹುಷಾರಾಗಿರಿ. ಕಾರನ್ನು ಈ ಥರ ತೆಗಿಬೇಕಾದ್ರೆ ಬೆಳಗ್ಗೆ 4 ಚಕ್ರನ ಕೆಳಗಡೆ ಒಂದ್ಸಲ ಬಗ್ಗಿ ಚೆಕ್ ಮಾಡಿ ಆಮೇಲೆ ನೋಡಿ.